ಧ್ವಜಸ್ತಂಭದ ಮೇಲೆ ಇಡಿಸಿದನು. ಸರ್ಪಗಳಿಂದ ಗಾಯಗೊಂಡವರಲ್ಲಿ ಯಾರು ಯಾರು ಆ ಕಂಚಿನ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಇಟ್ಟುಕೊಂಡರು. ಪ್ರಭುವಿನ ವಾಕ್ಯ. ಪ್ರಿಯ ಸಹೋದರ ಸಹೋದರರೇ, ಸಂತ ಅಂತೋನಿ ಅವರ ಹಬ್ಬದ ಉತ್ಸವದ ನಿಮಿತ್ತ ಅವರ ಗೌರವಾರ್ಥ ಧ್ವಜಾರೋಹಣ ಮಾಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಹಬ್ಬದ ಆಚರಣೆಗೆ ಅಗತ್ಯವಿರುವ ಎಲ್ಲ ಕೃಪಾವರಿಗಳಿಗಾಗಿ ಪಿತಾ ದೇವರನ್ನು ನಾವೀಗ ದೈನ್ಯದಿಂದ ಪ್ರಾರ್ಥಿಸೋಣ. ನಿಮ್ಮ ಉತ್ತರ, ಪ್ರಭು ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು, ಸಂತ ಅಂತೋನಿಯವರ ಹಬ್ಬದ ನಿಮಿತ್ತ ಧ್ವಜಾರೋಹಣ ಮಾಡಲು ಇಲ್ಲಿ ನೆರೆದಿರುವ ನಾವೆಲ್ಲರೂ ಯೇಸುವಿನ ಅವರ ಬೋಧನೆಯನ್ನು ಆಚರಣೆಯನ್ನು ಪಾಲಿಸುತ್ತಾ ಸ್ವರ್ಗ ಸಾಮ್ರಾಜ್ಯದ ಸೌಭಾಗ್ಯಕ್ಕೆ ನಮ್ಮ ಋಗ್ಮನಗಳನ್ನು ಸಿದ್ಧಪಡಿಸಲು ಬೇಕಾದ ಕೃಪಾವರಗಳನ್ನು ನೀಡಿರೆಂದು ಪ್ರಾರ್ಥಿಸೋಣ. ಪ್ರಭು ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಈ ಹಬ್ಬದ ಆಚರಣೆಗಾಗಿ ನಾವು ಕೈಗೊಳ್ಳುತ್ತಿರುವ ಸಕಲ ಸಿದ್ಧತೆಗಳು ಸುಗಮವಾಗಿ ಸಾಗಿ ನಮ್ಮ ಧರ್ಮ ಕೇಂದ್ರ ಎಲ್ಲಾ ಕುಟುಂಬಗಳು ಪ್ರೀತಿಯಲ್ಲೂ ಐಕ್ಯತೆಯಲ್ಲೂ ಬಾಳಲು ಇವು ನೆರವಾಗಲೆಂದು ಮಾಡಲೆಂದು ಪ್ರಾರ್ಥಿಸೋಣ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಮೇಲೇರಿರುವ ಈ ಧ್ವಜವು ತನ್ನನ್ನು ಈಕ್ಷಿಸುವ ಸರ್ವರನ್ನು ಪ್ರಾರ್ಥನೆ ಮತ್ತು ದೇವಾಲಯದ ಒಳಗೆ ಹೋಗಬೇಕಾಗಿ ವಿನಂತಿ. ಈಗ ದಿವ್ಯ ಬಲಿ ಪೂಜೆ ಪ್ರಾರಂಭವಾಗುತ್ತದೆ.